How are you, dear students? Fine. How is your life? What about English? Are you interested? Very good. Dear students, there are three kinds of people: cans, can'ts, and wants. Can means they can do the work and they will do it. For example, if a small tree is there, you can climb it and you will do it. You have seen in Granny's Ruskin Bond's Granny, she could climb a tree of any height even at the age of 62. Can you do it? Yes, you can do it. And there are people, they can't. They need courage. They need confidence. They are can'ts. And there are people who can, but they don't want. They won't do it. They can, they are able, but they won't do it. ಅವರಿಗೆ ಮಾಡಲಿಕ್ಕೆ ಆಗ್ತದೆ, ಮಾಡುವುದಿಲ್ಲ. ಕೆಲವರಿಗೆ ಮಾಡಲಿಕ್ಕೆ ಆಗ್ತದೆ, ಮಾಡ್ತಾರೆ. ಕೆಲವರಿಗೆ ಮಾಡಲಿಕ್ಕೆ ಆಗುವುದಿಲ್ಲ, ಕಾಣ್ಸ್. ವೋಂಟ್ಸ್ ಅಂದರೆ ಮಾಡಲಿಕ್ಕೆ ಆದರೂ ಕೂಡ ಆ ಕೆಲಸವನ್ನು ಮಾಡದವರು. ಸೊ ಡಿಯರ್ ಸ್ಟೂಡೆಂಟ್ಸ್, ಪ್ಲೀಸ್ ಟೇಕ್ ಅ ಪೇಜ್ ನಂಬರ್ ಆಟ್ 110. And there you come across three types of people and their characters are given, and what you have to do is read one by one and classify them under cans, can'ts, and won'ts. Now, like this, you have to classify. Will you do it? Good. Where do you find it? Page number 110. How do you spend your time, dear students? Watching TV? Okay. Naresh, what do you do? Play. Fine. Did you watch one day match, ODI versus Australia versus India? Yes. Who lost the match? Who won the match? Interesting. Now, today, let's see about a play. It is The Discovery. The Discovery. The Discovery. Who's the author? Herman Ord. Herman, see the spelling? Don't pronounce it as old, but Ord. What is a play then? It is not a game, but it's a drama. What is it about? You know what happened in history? You have seen in 1453, Ottoman Turks, they conquered Constantinople, and that is why only one way to India was blocked. That is why the Europeans were
dire need of finding a new sea route to India. New sea route to India. All the countries, especially European countries, they wanted to carry on munduvarisodu yavudannu vyapara business vyaparada vastu yavudu sambaru padartha spices hegadaru hosa jala margavannu kandidiyalebeku. This paved the way for discovery of new sea route to India. Who discovered a new sea route to India? Yes, Somesh, Vasco da Gama. In which year? 1498. Fine. And do you think only Vasco da Gama tried? No. Before Vasco da Gama, Christopher Columbus. Who was he? What was he? He was a sailor. Navika heltevalva, navigator. Avanigo hurupu bantu, nanu hudukobeku. Hagadre, avananu hosa margavannu kandu hidiyalu yaru kalisidru? The ruler of Spain. The ruler of Spain. Christopher Columbus was an Italian. We are Indian. Christopher Columbus was an Italian. An Italian navigator. Italian navigator. He was known for his feet. Feet. What do you mean feet? A brave deed. Brave deed. You can say adventure. Did he set out alone? No. He set out with his teammates. Teammates. And how do you call them? Crew. Members of a team. Sangadigaru. ಕಂಪ್ಯಾನಿಯನ್ಸ್ ಹೇಳ್ಬೋದು ಅಥವಾ ಇಲ್ಲಿ ಸಿಬ್ಬಂದಿ ಒಟ್ಟಾಗಿ ಕೆಲಸ ಮಾಡುವವರಿಗೆ ಏನು ಹೇಳ್ತೇವೆ ಕ್ರೂ ವಾಸ್ ದ ಸ್ಪೆಲ್ಲಿಂಗ್ ಸಿ ಆರ್ ಇ ಡಬ್ಲ್ಯೂ ಹಾಗೆ ಕಾಕ್ ಈಸ್ ಆಲ್ಸೋ ಕ್ರೋಯಿಂಗ್ ಅಲ್ವಾ ಕ್ರೋಯಿಂಗ್ ವಾಟ್ ಇಸ್ ದ ಪಾಸ್ಟ್ ಟೆನ್ಸ್ ಆಫ್ ದ್ಯಾಟ್ ಕ್ರೂ Here also crew, cock crew. See here, here is a noun, namapada. Here it is a verb form. Parts of speech kelidre, nenapittukolbeku. Use it as a noun, use it as a verb. When the cock crew, we wake up. We wake up. Sari aagtada? Illa. Crew is past tense. Adarinda wake iddada enagbeku? Woke up. When the cock crows, we wake up. When the cock crew, we woke up. And when there was an accident, all the crew members were rescued miraculously. With Christopher Columbus, there were
50 crew members. How many? 50. Okay. Now you take page number at 111. You see the title there, and in the first paragraph itself, you see the gist. Which country did Christopher Columbus discover? America. America. In which year? 11th October 1492. Is there in the book? Here you have to write 11th 1492. Which country? America. Here, dear students, note, this is a big letter and this is a small letter. Big letter and small letter, they are untouchables. You can't join them. Edit the following. This mistake also can be what asked to correct. Gotaita? Okay. They set out. They traveled, sailed across Atlantic Ocean for many days and months, but to no sight of any new land. The crew, did they take their family members with them? When our cricket team goes abroad, they take their family members. They take their wives and children. That is why they won't feel they're away from their family. They're not homesick. But here, in spite of traveling for many days, months, they were tired and they thought, can we reach any island? Can we see any new land? No, impossible. So let us go back. They remembered their children, their wives, family members, and they became pessimistic. They lost all the hopes. Atma Vishwasa Hoit. They did not have any confidence. No hope. Yao Bareva Seila. You know Agudeila. So let us go back. Was Columbus ready to go back? No. In spite of their defiance, Avideyate, he continued and at last he succeeded. Patience. He had a lot of patience. He had who? Christopher Columbus had lost of patience. Lot of patience. Thalme. Patience is a noun form. And patient is an adjective. Nama Visheshana. Aspatrege hodre. Admit ಆದರೆ ಆಸ್ಪತ್ರೆಯಲ್ಲಿ ಆ ಹಾಸಿಗೆಯಲ್ಲಿ ಮಲಗಿರೋರಿಗೆ ಹೇಳ್ತವೆ ಪೇಷಂಟ್ಸ್ ಅವರು ಆಗ ಏನಾಗ್ತದೆ ವೈ ಡಿಡ್ ಯು ಗೋ ಟು ಹಾಸ್ಪಿಟಲ್ ಐ ವೆಂಟ್ ಟು ಹಾಸ್ಪಿಟಲ್ ಟು ಸೀ ಅ ಪೇಷಂಟ್ ಆಗ ಆ ಪೇಷಂಟ್ ಏನಾಗ್ತದೆ ವಾಟ್ ಇಸ್ ಅ ಪಾರ್ಟ್ ಆಫ್ ಸ್ಪೀಚ್ ದಟ್ ಈಸ್ ಅ ನೌನ್ ಆಗೋದು ನೋಡಿ ಹಾಗಾದರೆ ವಾಟ್ ಈಸ್ ಅ ಅಪೋಸಿಟ್ ಆಫ್ ಪೇಷಂಟ್ಸ್ ಇನ್ Just prefix in add madbeko im an add maadi patience hagiye likewise here kuda hage neevu kaliyuvagalu kuda artha agudalu anta helbedi patience irbeku yen irbeku patience if you have patience if you are patient you will succeed
You will conquer. You will get success. What do you get? Success. What do you get? Success. What do you get? Success. Get. Get. Yen sigodo, jaya sigodo. Yeno, jaya sigodo. Now ninth node. You become successful. Christopher Columbus became successful. Success ke yavudannu add madidu Ramesh? Yes, suffix. Which one? Full. Suffix elli add maadbeku? Last ge. Hage patient opposite maadlike yavudannu serisidravu? Prefix. Free adannu elli fix maadbeku? In the beginning of a word. Fine. Okay. Now you see, succeed. He succeeded. I clean this. Is it clear? Can you all see? Fine. Don't make mistake. Succeed. Jayashali agudu jayavannu galisodu. It is a verb form. Verb form. And he returned. He returned. Went back. Return back helbardu. Return andre vapas barudu. Return to his country. Hege successfully. ಈಗ ಏನಾಯಿತು ಸಕ್ಸಸ್ಫುಲ್ಲಿಗೆ ಯಾವುದನ್ನು ಆ್ಯಡ್ ಮಾಡಿದ್ದೆ ನಾವೀಗ ಸಕ್ಸಸ್ಫುಲಿ ಫುಲ್ಲಿಗೆ ಯಾವುದನ್ನು ಆ್ಯಡ್ ಮಾಡಿದ್ದೆವು ಎಲ್ ವೈ ಈಗ ಏನಾಯಿತು ಇದು ಆಡ್ವರ್ಬ್ ಕ್ರಿಯಾ ವಿಶೇಷಣ ನೆನಪಿಟ್ಕೊಳ್ಳಿ ನೀವು ಇದನ್ನು ನೋಟ್ ಮಾಡಿಕೊಂಡು ಒಂದೊಂದು ಸೆಂಟೆನ್ಸ್ ಯು ಹ್ಯಾವ್ ಟು ರೈಟ್ ಫಾರ್ ಎಕ್ಸಾಂಪಲ್ ಸಕ್ಸಸ್ಗೆ ಒಂದು ಸೆಂಟೆನ್ಸ್ ಸಕ್ಸಸ್ಫುಲ್ಗೆ ಒಂದು ಸೆಂಟೆನ್ಸ್ ನೋಡಿ ಅಬ್ಸರ್ವ್ ಮಾಡಿ ಆ್ಯಂಡ್ ಸಕ್ಸೀಡಿಗೆ ಒಂದು ಸೆಂಟೆನ್ಸು ಹಾಗೆ ಸಕ್ಸಸ್ಫುಲ್ಗೆ ಒಂದು ಸೆಂಟೆನ್ಸು ನಿಮ್ಮಷ್ಟಕ್ಕೆ ನೀವು ಬರೀಬೇಕು ಹಾಗಾದರೆ ನಾಟಕ ಅಂತ ಹೇಳುವಾಗ ನಮಗೆ ಅಲ್ಲಿ ಏನು ಸಿಗ್ತದೆ ಅಲ್ಲಿ ಕ್ಯಾರೆಕ್ಟರ್ಸ್ ಅಲ್ವಾ ಕ್ಯಾರೆಕ್ಟರ್ ಅಥವಾ ರೋಲ್ ಪಾತ್ರ ಇಲ್ಲಿ ಮೇನ್ ಪಾತ್ರ ಹೂ ಇಸ್ ಅ ಹೀರೋ ಹೂ ಇಸ್ ಅ ಹೀರೋ Christopher Columbus. Who is the hero? Christopher Columbus. Okay. Then, which are the other parts? Just see. Yes. Pedro Gutierrez. Pedro unto hage odi tondre illa. Avanu what was he? An officer. Ellavannu nodikolluvava. Pepe. A page boy, male servant heltave, maid adre female alva, maid, Pepe, maid, Pepe alladu, Pepe. Ivan Pacino, J silent aktade, uchara madlikilla, Ivan Pacino, Diego Garcia, Francisco, Guillermo, alle kottidare, Guillermo, Iris. ಇವರು ಸೀಮೆನ್ ಈ ನಾಲ್ಕು ಮಂದಿ ಹಾಗಾದರೆ ಎಷ್ಟು ಅಮನಿ ಪಾರ್ಟ್ಸ್ 1, 2, 3, 4, 5, 6, 7 ಹಾಗಾದರೆ ಸೀಮೆನ್ ಯಾರು ಹಮನಿ ಆರ್ ಯ 4 ಆ್ಯಂಡ್ ಆಫೀಸರ್ ಯಾರು ಪೆದ್ರೋ ಕ್ರಿಸ್ಟೋಫರ್ ಕೊಲಂಬಸ್ ಕ್ಯಾಪ್ಟನ್ ಹೂ ಇಸ್ ಅ ಪೇಚ್ ಬಾಯ್ ಪೇಪೆ ಎಲ್ಲ ಒಂದು ಸಪ್ಲೈ ಮಾಡೋ ಹೇಗೆ ಕ್ರಿಕೆಟಲ್ಲಿ ಒಂದು ವಾಟರ್ ಬಾಯ್ ಇದ್ದ ಹಾಗೆ ಇವನು ಕೂಡ ಹಾಗೆ ವಾಟರ್ ಬಾಯ್ ಹಾಗೆ ಎಲ್ಲರಿಗೂ ಏನು ಕೊಡುವವ ನೀರು ಅಥವಾ ಏನು ಬೇಕಾದನ್ನು ಸಪ್ಲೈ ಮಾಡುವ ಅವನು ಪೇಜ್ ಬಾಯ್ ಹಾಗೆ ಬಲಬದಿಗೆ ನೋಡಿ ಕ್ರಿಸ್ಟೋಫರ್ ಇವೊಂದು ಇಮೇಜ್ ಉಂಟಲ್ಲಿ ಫೋಟೋ ನೋಡ್ತೀರಿ ಹಾಗೆ ಒಂದು ಶಿಪ್ ಅದರ ಭಾಗಗಳು ಕೂಡ ಉಂಟು ಕಾಣ್ತವೆ ಅಲ್ವಾ ಓಕೆ ಶಾಲ್ ವಿ ಸ್ಟಾರ್ಟ್ ಆರ್ ಯು ಇಂಟ್ರೆಸ್ಟೆಡ್ ಮೇಘನಾ ವಾಟ್ ಎಸ್ ಹೇಗೆ ಸ್ಟಾರ್ಟ್ ಆಗ್ತದೆ ನೋಡಿ ನಾನು ಹೇಳಿದೆ ಕ್ರಿಸ್ಟೋಫರ್ ಕೊಲಂಬಸ್ ಅವರನ್ನು ಕಳಿಸಿದ ಯಾರು ದ ರೂಲರ್ ಆಫ್ ದ ಸವರೀನ್ ಆಫ್ ಸ್ಪೇನ್ ಸವರೀನ್ ಆಫ್
ಸ್ಪೇನ್ ಸವರಿನ್ ಅಂದರೆ ರೂಲರ್ ಮತ್ತೆ ಬರೀತೇನೆ ಅದನ್ನು. ಅವರು ಹೇಗೆ ಹೊರಡ್ತಾರೆ, ಯಾವ ಶಿಪ್ಪಲ್ಲಿ ಹೊರಡ್ತಾರೆ, ಹಡಗಿನಲ್ಲಿ. ಶಿಪ್ ಅಂದರೆ ಹಡಗು, ಶೀಪ್ ಅಲ್ಲ. ಶೀಪ್ ಅಂದರೆ ಲಾಂಗ್ ವವಲ್, ಶಾರ್ಟ್ ವವಲ್ ಶಿಪ್ ಇ. ಓಕೆ, ಹಿಯರ್ ಇಸ್ ಅ ಕೇಕ್ ಆಫ್ ಫ್ರಮ್ ಟು ಕಿಂಗ್ಡಮ್ ಕಮ್ ದ ಡೆವಿಲ್ ಲವ್ಸ್ ಬಟ್ ಗಾಡ್ ಈಸ್ ಡಮ್. ಹಿಯರ್ಸ್ ಅ ಕಿಂಗ್ ಆಫ್ ಕೇಕ್ ಆಫ್ ಫ್ರಮ್ ಟು ಕಿಂಗ್ಡಮ್ ಕಮ್ ದ ಡೆವಿಲ್ ಲವ್ಸ್ ಬಟ್ ಗಾಡ್ ಈಸ್ ಡಮ್. ಇದೊಂದು ಪದ್ಯವನ್ನು ಹಾಡ್ತಾ ಇದ್ದಾರೆ. ಯಾರ ಪದ್ಯವನ್ನು ಹಾಡುವವರು ಯಾರು? ಈ ಪದ್ಯವನ್ನು ಹಾಡುವವರು ಯಾರು? ಈ ಸೇಲರ್ಸ್. ಕೆಲಸ ಮಾಡುವಾಗ ದೇ ಗ್ರೋ ಇಂಪೇಷಂಟ್. ವಾಪಸ್ ಹೋಗಬೇಕು. ನೇರವಾಗಿ ಹೇಳಲಿಕ್ಕೆ ಅವರಿಗೆ ಏನಿಲ್ಲ, ಕರೇಜ್ ಇಲ್ಲ, ಧೈರ್ಯ ಇಲ್ಲ. ಹಾಗೆ ಇಂಡೈರೆಕ್ಟ್ ಆಗಿ ಅವರು ಏನು ಮಾಡ್ತಾ ಇದ್ದಾರೆ, ಅದನ್ನು ಹೇಳ್ತಾ ಇದ್ದಾರೆ. ಹೇಗೆ ಪದ್ಯವನ್ನು ಹಾಡಿ? ಕೇಕ್ ಆಫ್ ರಮ್. ರಮ್ ಅಂದರೆ ಏನು? ಲಿಕ್ಕ, ಮಧ್ಯ. ಅದನ್ನು ಕುಡಿದು ಅವರು ಏನು ಮಾಡ್ತಾರೆ, ಹಾಡ್ತಾರೆ. ಹೇಳ್ತಾರಲ್ವಾ, ಲಿಕ್ಕರ್ ಕುಡಿದರೆ ಎಕ್ಸ್ಟ್ರಾ ಸ್ಪಿರಿಟ್ ಬರ್ತದೆ. ಲಿಕ್ಕರ್ ಕುಡಿದ ನಂತರ ಅವರು ಏನು ಇಂಗ್ಲೀಷ್ ಮಾತಾಡ್ತೀಯಾ ಅಂತೇಳಿ ಹೇಳ್ತಾರಲ್ವಾ. ಹಾಗಾದರೆ ನಾನು ಲಿಕ್ಕರ್ ಕುಡಿದು ಮಾತನಾಡೋದಲ್ವಾ, ನೀವು ಕೂಡ ಲಿಕ್ಕರ್ ಕುಡಿದು ಅಲ್ಲಿ ಅರ್ಥ ಮಾಡಿಕೊಳ್ಳೋದಲ್ವಾ, ನೆನಪಿಟ್ಟುಕೊಳ್ಳಿ. ಆಗ ನಮ್ಮ ಯುವನ್ ಪ್ಯಾಟಿನೋ, ಅವನ ರೋಲ್ ಯಾವುದು ನೋಡಿ, ಸೀಮೆನ್. ಅವನು ಏನು ಹೇಳ್ತಾನೆ, ದೇ ಆಟ್ ಟು ಸ್ಟಾಪ್ ದ್ಯಾಟ್. ಅವರು ಸೇಲರ್ಸ್, ಕೆಲಸ ಮಾಡುವವರು ಏನು ಮಾಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ. ದೇ ಆಟ್ ಟು, ಅವರು ಅದನ್ನು ಸ್ಟಾಪ್ ಮಾಡಲೇಬೇಕು. ದ ಕ್ಯಾಪ್ಟನ್ ಈಸ್ ಆಲ್ವೇಸ್ ಫ್ಯೂರಿಯಸ್ ವೆನ್ ಈ ಇಯರ್ಸ್ ಇಟ್. ಕ್ಯಾಪ್ಟನ್ ಫ್ಯೂರಿಯಸ್ ಕೆಲಸ ಮಾಡುವ ಬದಲು, ವೆನ್ ದ ಟೀಚರ್ ಟೆಲ್ಸ್ ಯು ಟು ವರ್ಕ್, ಕೆಲಸ ಮಾಡಿ ಅಂತ ಕೊಟ್ಟ ನಂತರ ಅವ್ರು ಹೊರಗಡೆ ಹೋಗಿ ಬರ್ತೇನೆ ಅಂತ ಹೇಳುವಾಗ ನೀವು ಮಾತಾಡ್ತಿದ್ದಾರೆ, ಅವ್ರಿಗೇನು ಖುಷಿ ಆಗ್ತದಾ? ಅವ್ರೇನು ಡ್ಯಾನ್ಸ್ ಮಾಡ್ತಾರಾ? ನೀವು ಮಾತನಾಡ್ದ ನೋಡಿ ಏನಾಗ್ತಾರೆ ಅವ್ರಿಗೆ, ಏನು ಆಗ್ತದೆ ಅವರು, ಅವ್ರಿಗೆ ಏನು ಬರ್ತದೆ, ಕೋಪ ಬರ್ತದೆ. ದೇ ಬಿಕಮ್ ಫ್ಯೂರಿಯಸ್, ವೆರಿ ಆ್ಯಂಗ್ರಿ. ಫ್ಯೂರಿಯಸ್, ವೆರಿ ಆ್ಯಂಗ್ರಿ. ಫ್ಯೂರಿಯಸ್, ವೆರಿ ಆ್ಯಂಗ್ರಿ. ವೆರಿ ಆ್ಯಂಗ್ರಿ. ದಿಯಾಗೋಸ್ ರಿಪ್ಲೈ ನೋಡಿ, ಶಾಂಟ್ ವಿ ಇವನ್ ಸಿಂಗ್ ಟು ಕೀಪ್ ಅವರ್ ಸ್ಪಿರಿಟ್ ಶ್. ಯಾವಾಗ ಶು ಹೇಳೋದು? ನೀವು ಮಾತಾಡ್ತಾ ಇರುವಾಗ ಟೀಚರ್ಸ್ ಅಥವಾ ನಮ್ಮ ಹೆಡ್ ಮಾಸ್ಟರ್ ನೋಡಿದ್ರೆ ಏನು ಮಾಡ್ತಾರೆ, ಶ್ ಡೋಂಟ್ ಸ್ಪೀಕ್. ಎಕ್ಸಾಮ್ ಹಾಲಲ್ಲಿ ಆ ಕಡೆ ಕಡೆ ಮಾತನಾಡಿದರೆ ಏನು ಹೇಳ್ತಾರೆ, ಶ್. ಅದು ಏನು ಇಂಟರ್ಜೆಕ್ಷನ್ ಆಗಿ ಯೂಸ್ ಮಾಡಿದೆ ಅಲ್ಲಿ, ಮತ್ತು ನೀವು ಸೈಲೆಂಟ್ ಆಗಿರಬೇಕು, ಮಾತನಾಡಬಾರ್ದು ಅಂತೇಳಿ ಅರ್ಥ. ಹಾಗೆ ಅಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡಿ, ದಿ ಅಟೆಂಡ್ ವಿತ್ ಅಸ್ಯೂಮ್ಡ್ ಎಸಿಡ್ಯುಇಟಿ. ಎಸಿಡ್ಯುಇಟಿ, ಎಸಿಡ್ಯುಇಟಿ ನೋಡಿ ಅಲ್ಲಿ ಬರೀಬೇಕಾ? ಓಕೆ, ಎಸಿಡ್ಯುಇಟಿ, ಡಿಲಿಜೆನ್ಸ್. ಏನು ಡಿಲಿಜೆನ್ಸ್? ಹಾರ್ಡ್ ವರ್ಕಿಂಗ್. ಪ್ರಿಟೆಂಡ್ ಅಂದರೆ ಏನೋ ಆ್ಯಕ್ಟಿಂಗ್. ಏನು ಮಾಡೋದು? ಆ್ಯಕ್ಟಿಂಗ್ ಮಾಡೋದು. ವೆನ್ ಯುವರ್ ಪೇರೆಂಟ್ಸ್ ಟೆಲ್ ಯು ಟು ವರ್ಕ್ ಆ್ಯಂಡ್ ಗೋಸ್ ದೇ ಗೋ ಔಟ್ಸೈಡ್ ಆ್ಯಂಡ್ ವೆನ್ ದೇ ಕಮ್ ಬ್ಯಾಕ್ ಆ್ಯಕ್ಚುಲಿ ಯು ಆರ್ ಬಿಸಿ ವಿತ್ ಯುವರ್ ಮೊಬೈಲ್. ವೆನ್ ದೇ ವಾಚ್ you open the book and pretend as if you are interested in reading. Assumed acidity, assiduity nodi, assiduous. Ali rigging andre eno, ali kelagade kottidar nodi, work of sailing, a rope adana eliyudu mundakke kondogudu, aa kelasavannu maduva badalu avaru enu maartidru, haadta idru. ದೇ ಆಟ್ ಟು ಸ್ಟಾಪ್ ಅಂತ ಹೇಳುವಾಗ ಅವರು ಏನು ಮಾಡ್ತಾ ಇದ್ದಾರೆ, ಅವರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಪೆದ್ರೋ, ವಾಟ್ ಈಸ್ ಪೆದ್ರೋ? ಆನ್ ಆಫೀಸರ್. ಆಫೀಸರ್ ಅಲ್ಲಿ ಬರ್ತಾನೆ ಸೂಪರ್ವೈಸರ್ ಆಗಿ.
ಅವನೇನು ಮಾಡ್ತಾಯಿದ್ದಾನೆ ನೋಡ್ತಾ ಇದ್ದಾನೆ ನೋಡಿ, ಇವರು ಏನು ಮಾಡ್ತಿರೋದು, ಹೂಸ್ ದ್ಯಾಟ್? ಡಿಯಾಗೋ ರಿಪ್ಲೈ ಕೊಡ್ತಾ ಇದ್ದಾನೆ, ಡಿಯಾಗೋ ಗಾರ್ಸಿಯಾ ಆ್ಯಂಡ್ ಯು ಆರ್ ನೋ ಪ್ಯಾಟಿನೋ ಸರ್. ಇಲ್ಲಿ ಸರ್ ಅಂದರೆ ಯಾರು, ಯಾರಿಗೆ ರೆಫರ್ ಆಗ್ತದೆ? ಪೆಡ್ರೋ. ಪೆಡ್ರೋ ಇಸ್ ಡಾರ್ಕ್, ಐ ವುಡ್ ವೆಲ್ಕಮ್ ದ ಮೂನ್. ಇಸ್ ಡಾರ್ಕ್, ಡಾರ್ಕ್ ಅಪೋಸಿಟ್ ಲೈಟ್. ಎಟ್ ನೈಟ್ ಯು ಆರ್ ಅಫ್ರೇಡ್ ಟು ಗೋ ಔಟ್ ಸೈಡ್, ವೈ ಡಾರ್ಕ್? ಆ ಹೀರೋ ಇನ್ ದ ಫಸ್ಟ್ ಲೆಸನ್ ವಾಟ್ ವಾಸ್ ಹಿ ಅಫ್ರೇಡ್ ಆಫ್? ಹಿ ವಾಸ್ ಅಫ್ರೇಡ್ ಆಫ್ ಡಾರ್ಕ್ನೆಸ್. ವಾಟ್ ವಾಸ್ ಹಿ ಅಫ್ರೇಡ್ ಆಫ್? ಡಾರ್ಕ್ನೆಸ್. ಆ್ಯಂಡ್ ನೌ ಡಾರ್ಕ್ ವರ್ಡ್ ಹ್ಯಾಸ್ ಕಮ್ ಆ್ಯಂಡ್ ಮೂನ್. ಐ ವುಡ್ ವೆಲ್ಕಮ್ ದ ಮೂನ್. ಹೂಸ್ ವರ್ಡ್ಸ್ ಆರ್ ದೀಸ್? ಪೆದ್ರೋ. ದಿಯಾಗೋಸ್ ರಿಪ್ಲೈಸಿಂಗ್, ಐ ಡಾನ್ ಪೆದ್ರೋ, ಐ ಆರ್ ಎ ಆಲ್ಸೋ ಯು ಕ್ಯಾನ್ ಪ್ರೊನೌನ್ ಐ. ಯೆಸ್ ಯೆಸ್, ವೆಲ್ಕಮ್ ಮೂನ್. ಸಮ್ ಆಫ್ ಅಸ್ ವುಡ್ ವೆಲ್ಕಮ್ ದ ಕೋಸ್ಟ್ ಆಫ್ ಸ್ಪೇನ್ ಸ್ಟಿಲ್ ಮೋರ್. ಸಮ್ ಆಫ್ ಅಸ್ ವುಡ್ ವೆಲ್ಕಮ್ ದ ಕೋಸ್ಟ್, ಕರಾವಳಿ ತೀರ ಆಫ್ ಸ್ಪೇನ್. ಡಿಡ್ ದೇ ರೀಚ್ ಎನಿ ನ್ಯೂ ಲ್ಯಾಂಡ್? ನೋ, ದೇ ಹ್ಯಾಡ್ ಸೆಟ್ ಔಟ್. ಹೌ ಡಿಡ್ ದೇ ಸೆಟ್ ಔಟ್? ಇನ್ ಅ ಶಿಪ್. ವಾಟ್ಸ್ ದ ನೇಮ್ ಆಫ್ ದ್ಯಾಟ್ ಶಿಪ್? ಸಂತ ಮರಿಯಾ. ಇನ್ ಯೋರ್ ಪ್ಲೇಸ್ ಯು ಹ್ಯಾವ್ ಬಸ್ ವಿತ್ ಡಿಫ್ರೆಂಟ್ ನೇಮ್ಸ್ ಆ್ಯಂಡ್ ಯೋರ್ ಶಿಪ್. ವಾಟ್ಸ್ ದ ನೇಮ್ ಆಫ್ ದ್ಯಾಟ್ ಶಿಪ್? ಸಂತ ಮರಿಯಾ. ಆ್ಯಂಡ್ ನೌ ವೆರ್ ಇಟ್ ದಿ ಸ್ಟಾರ್ಟ್ ಫ್ರಾಮ್? ಸ್ಪೇನ್. ವಾಟ್ ಈಸ್ ದ ಟಾಸ್ಕ್ ಗಿವನ್? ಟು ಫೈಂಡ್ ಅ ನ್ಯೂ ಲ್ಯಾಂಡ್. ಡಿಡ್ ದೇ ಫೈಂಡ್ ಅ ನ್ಯೂ ಲ್ಯಾಂಡ್? ನೋ, ದೇ ವರ್ ಟಯರ್ಡ್, ದೇ ವರ್ ಡಿಸಪಾಯಿಂಟೆಡ್, ದೇ ಲಾಸ್ಟ್ ಹೋಪ್, ಎಲ್ಲವನ್ನು ಕಳೆದು. ನೌ ವೆನ್ ಡಿಯಾಗೋ ಸೇಸ್ ದ್ಯಾಟ್ ದೇ ವುಡ್ ವೆಲ್ಕಮ್ ದ ಕೋಸ್ಟ್ ಆಫ್ ಸ್ಪೇನ್, ವಾಟ್ ಡಸ್ ಇಟ್ ಸೇ? ದೇ ಆರ್ ಪೇಷಂಟ್ ಆರ್ ಇಂಪೇಷಂಟ್? ಪೆದ್ರೋಸ್ ರಿಪ್ಲೈಸ್ ಇ ಪಂಪಿಂಗ್, ಎನ್ಕರೇಜಿಂಗ್. ಇಂಪೇಷಂಟ್ ದಿಯಾಗೋ, ಇಂಪೇಷಂಟ್ ದಿಯಾಗೋ. ತಾಳ್ಮೆ ಹೋಯ್ತಾ? ತಾಳ್ಮೆಯನ್ನು ಕಳೆದುಕೊಂಡ್ರ? ಪಂಪಿಂಗ್ ಅಂದರೆ ಏನು? ಎನ್ಕರೇಜಿಂಗ್. ಹೇಗೆ ಟೈರಲ್ಲಿ ಬ್ಲೋ ಹೋದರೆ, ಆ ಪಂಪ್ ಮಾಡಿದರೆ ಬ್ಲೋ ಆಗ್ತದೆ ವಾಲಿಬಾಲ್ ಅಲ್ವಾ? ಹಾಗೆ ಇನ್ನೊಬ್ಬನಿಗೆ ಏನಾದರೂ ಕೆಲಸ ಮಾಡಬೇಕಾದ್ರೆ, ಒಳ್ಳೆ ಕೆಲಸ ಮಾಡಬೇಕಾದ್ರೂ ಪಂಪಿಂಗ್, ಚಿಯರ್ ಮಾಡೋದಲ್ವಾ, ಚಿಯರ್ ಅಪ್ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಚಿಯರ್ ಮಾಡ್ತಾ ಇದ್ದಾನೆ ಯಾರು? ಪೆದ್ರೋ. ಡಿಯಾಗೋ ಸಲೀಲಿ ಏನು ಹೇಳ್ತಾನೆ? ದೆರ್ ಆರ್ ಲಿಮಿಟ್ಸ್ ಟು ಪೇಷನ್ಸ್, ದೆರ್ ಆರ್ ಲಿಮಿಟ್ಸ್ ಟು ಪೇಷನ್ಸ್, ದೆರ್ ಆರ್ ಲಿಮಿಟ್ಸ್ ಟು ಪೇಷನ್ಸ್. ಎಲ್ಲದಕ್ಕೂ ಇತಿ ಮಿತಿ ಉಂಟು, ದೆರ್ ಆರ್ ಲಿಮಿಟ್ಸ್. ನಾವೀಗ ಇಡೀ ದಿವಸ ಕಲಿಸಿದರೆ ನಿಮ್ಮ ಪೇಷನ್ಸ್ ಕೂಡ ಹೋಗ್ತದೆ ಅಲ್ವಾ? ಹಾಗಾದರೆ ಇದಕ್ಕೂ ಕೂಡ ಒಂದು ಏನು ಬೇಕು? ಪೇಷನ್ಸ್ ಬೇಕು. ಏನನ್ನು ಸಾಧಿಸಬೇಕಾದ್ರೆ ನಮಗೇನು ಬೇಕು? ದಾರಿ ಉಂಟು. ಆದರೆ ನಮ್ಮಲ್ಲಿ ಏನು ಬೇಕು? ಕೇವಲ ಕರೇಜ್ ಇದ್ದರೆ ಸಾಲದು, ಅದಕ್ಕಿಂತಲೂ ಮಿಗಿಲಾಗಿ ಯಾವುದು ಬೇಕು? ಪೇಷನ್ಸ್. ಈಗ ಪೇಷನ್ಸ್ ಯಾರಲ್ಲಿ ಇಲ್ಲ? ಈ ಸೈಲರ್ಸ್ ಹತ್ರ ಇಲ್ಲ. ಯಾಕೆ? ಯಾರ್ದು ನೆನಪಾಯ್ತು ಅವರಿಗೆ? ಅವರ ಮನೆಯವ್ರದ್ದು, ಕುಟುಂಬದ್ದು, ಎಲ್ಲರ ಮಕ್ಕಳದ್ದು ನೆನಪಾಗಿ ವಾಪಸ್ ಹೋಗುವ. ಇನ್ನೂ ಇದು ಅಸಾಧ್ಯ, ಇಂಪಾಸಿಬಲ್ ಅಂತ ಹೇಳಿ. ಅವರಿಗೆ ಸಾಧ್ಯ ಇತ್ತು, ಕ್ಯಾನ್, ಬಟ್ ವೋಂಟ್. ನೋಡಿ, ಕಾನ್ಫಿಡೆಂಟ್, ದೇ ವರ್ ಕಾನ್ಫಿಡೆಂಟ್ ಆ್ಯಂಡ್ ನೌ ದೇ ಲಾಸ್ಟ್ ದೇ ಕಾನ್ಫಿಡೆನ್ಸ್. ಆತ್ಮವಿಶ್ವಾಸವನ್ನು ಅವರು ಕಳೆದುಕೊಂಡ್ರು, ವಾಪಸ್ ಹೋಗುವ. ವಾಟ್ ಅಬೌಟ್ ಆ ಹೀರೋ ಕ್ರಿಸ್ಟೋಫರ್ ಕೊಲಂಬಸ್? ಇಸ್ ಹಿ ರೆಡಿ? ನೋ, ವಿ ಕ್ಯಾನ್ ನೆವರ್ ಎಕ್ಸ್ಪೆಕ್ಟ್ ಕೊಲಂಬಸ್ ಟು ಗೋ ಬ್ಯಾಕ್. ಲೆಟ್ ಮೀ ಡೂ ಇಟ್ ಟಿಲ್ ದ ಲಾಸ್ಟ್ ಬ್ರೆತ್, ವೋಂಟ್ ಗಿವ್ ಅಪ್. ಡಿಯಾಗೋ ಬಿಫೋರ್ ದ್ಯಾಟ್, ಎಸ್, ಪೆದ್ರೋ ಸೇಸ್ ಆ್ಯಂಡ್ ಯು ಹ್ಯಾವ್ ರೀಚ್ ದೆಮ್. ಯಾ ಯಾ ಇ ಎಚ್ ಯಾ ಎಸ್, ಯು ಹ್ಯಾವ್ ರೀಚ್ ಯುವರ್ ಲಿಮಿಟ್. ದ್ಯಾಟ್ ಮೀನ್ಸ್ ನೋ ಮೋರ್ ಪೇಷನ್ಸ್. ಇನ್ನೂ ತಾಳ್ಮೆ ಇಲ್ಲ ನಿನ್ನ ಹತ್ರ. ವಾಪಸ್ ಬರ್ಬೇಕು. ತಾಳ್ಮೆ ಕಳೆದುಕೊಂಡ್ರೆ ಏನು ಬರ್ತದೆ? ಕೋಪ ಬರ್ತದಲ್ವಾ? ಓಕೆ,
We are like bats trying to fly by day. We are like bats trying to fly by day. Bats, notice the flying fox, bats, nimma cricket bat alla, mosquito bat alla, matte yavudu bavaligalu. Bavali yavaga harattave, hagalnu hottralli haradu nodidira neevu? Illa. ಹಗಲಿನ ಹೊತ್ತಲ್ಲಿ ಯಾವ ಮರದಲ್ಲಿ ಅವು ನೇತಾಡಿಕೊಂಡಿರ್ತವೆ ಅಲ್ವಾ? ಹಾಗೆಯೇ ರಾತ್ರಿ ಹೊತ್ತು ಮರದಲ್ಲಿ ಬರ್ತದೆ, ನಿಮ್ಮ ಯಾವುದು ಫ್ರೂಟ್ಸ್ ಎಲ್ಲ ಇದ್ದದನ್ನು ತಿಂತವೆ. ನಿಮ್ಮ ಸೀಬೆ ಹಣ್ಣು ಏನು ಹೇಳ್ತವೆ, ಗುವಾ ಫ್ರೂಟು, ಅದನ್ನು ತಿಂತದೆ. ನಿಮ್ಮ ಕ್ಯಾಶು, ನಿಮ್ಮ ಏರಿಯಾದಲ್ಲಿ ಯಾವುದುಂಟು, ಅರೆಕಾ ಇಸ್ ದೇರ್, ಮ್ಯಾಂಗೋ ಇಸ್ ದೇರ್, ಇಟ್ ಈಟ್ಸ್ ಅಪ್. ಎಸ್ ಆರ್ ನೋ? ಎಸ್. ವಿ ಆರ್ ಫ್ಲೈಯಿಂಗ್ like bats. No, we can't do during day. We can't, either night or day we have to work. Day and night we are working 24 hours round the clock, 24 hours. No, sadhyave illa. Hagalu ratri dudilike sadhya illa. It is time he gave way. It is time, idu samaya, innu munde hoglike aguvudilla. Tanna kanasannu avanu bittu bidaveku. Why should one man have the lives of 50 in his hands? Nodi inna me ottene. Why should one man have the lives of 50 in hands? Lives. Live TV, TVL, manne match nodu oka mandi thala live. That's life. Avanu bidu, yaake thondre kodta idiya? Let him live. Alli live alla. Alli live. Innondu udaharane kodtene, dear students. Dead. ಎಲ್ಲಿಯಾದರೂ ಹೋಗಿ ಯಾರೋ ಬಿದ್ದ ನೋಡುವಾಗ ನೀವೇನು ಮಾಡ್ತೀರಿ? ನೋಡ್ತೀರಿ. ಇಸ್ ಇಟ್ ಡೆಡ್? ನೋ ಸರ್, ಇಟ್ ಇಸ್ ನಾಟ್. ಮೇ ಬಿ ಆನಿಮಲ್ ಆರ್ ಎನಿ ಡಾಗ್ ಆರ್ ಎನಿಥಿಂಗ್, ಕ್ಯಾಟ್ ಆರ್ ಎನಿಥಿಂಗ್, ಡೆಡ್ ಆರ್ ನಾಟ್. ಹಾ, ಇಫ್ ಇಟ್ ಇಸ್ ನಾಟ್ ಡೆಡ್, ಅದರ ಅಪೋಸಿಟ್ ಏನು? ಇಟ್ ಇಸ್ ಎ ಲೈವ್. ಇಟ್ ಇಸ್ ಎ ಲೈವ್. ಜೀವ ಉಂಟು ಅಲ್ವಾ? ನಾವು ಜೀವಿಸಬೇಕು. ವೈ ಡು ವಿ ಈಟ್? ಟು ಲಿವ್. ವೈ ಡು ವಿ ಈಟ್? ಟು ಲಿವ್. What happens if we don't eat? We may live, but we cannot live for a long time. Hagadiya adannu underline madi nodva. Yaru ottire nodva? Umma ottiya odu. Why should one man have the lives of 50? Illi 50 andre yaru? ಆ ಕ್ರೂ ಮೆಂಬರ್ಸ್ ಅಲ್ವಾ, ಅವರೊಟ್ಟಿಗೆ ಇದ್ದವರು, ಅವರ ಟೀಮ್ಮೇಟ್ಸ್ ಅಲ್ವಾ, ಅವ್ರ ಸಿಬ್ಬಂದಿಯವರಲ್ವಾ? ಹಾಗಾದರೆ ಕ್ರಿಸ್ಟೋಫರ್ಸ್ ಒಬ್ಬನೇ ಅಲ್ಲ, ಅವನ ಹೊರತುಪಡಿಸಿ ಯಾರಿದ್ರು ಅಲ್ಲಿ? 50 ಮೆಂಬರ್ಸ್ ದೇವರ್ ದೇರ್. ಓಕೆ, ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಇನ್ನು ಹೋಗಿ ಇಲ್ಲಿ ಸಾಯ್ಲಿಕ್ಕೆ ಮುಂದೆ ಹೋಗೋದಾ ಅಂತೇಳಿ. ಪೆದ್ರೊ, ಐ ಹೋಪ್ ವಿ ಆರ್ ನಾಟ್ ಎಂಟರ್ಟೈನಿಂಗ್ ಮ್ಯೂಟಿನಸ್ ಥಾಟ್ಸ್. ಡಿಯಾಗೋ ಅಥಾರಿಟಿ, ಅಧಿಕಾರದಿಂದ ಹೇಳ್ತಾ ಇದ್ದಾನೆ. ಐ ಹೋಪ್ ಯು ಆರ್ ನಾಟ್ ಎಂಟರ್ಟೈನಿಂಗ್ ಮ್ಯೂಟಿನಸ್ ಥಾಟ್ಸ್. ಮ್ಯೂಟಿನಸ್, ಮ್ಯೂಟಿನಿ. 1857 ಇತಿಹಾಸದಲ್ಲಿ ನೋಡಿದಿರಿ, ಸಿಪಾಯಿ ದಂಗೆ ಅಲ್ವಾ? ಮ್ಯೂಟಿನಿ, ಸಿಪಾಯಿ ಮ್ಯೂಟಿನಿ ಅಂತೇಳಿ. ಮ್ಯೂಟಿನಿ ಅಂದರೆ ಏನು? ರೆಬೆಲಿಯನ್, ದಂಗೆ. ವಿರೋಧವನ್ನು ವ್ಯಕ್ತಪಡಿಸುವುದಿಲ್ಲ, ನೀನು ಹೇಳಿದಾಗ ನಾ ಮಾಡಿ ಸಾಧ್ಯವೇ ಇಲ್ಲ. ವಿ ಆರ್ ಲೈಕ್ ಬ್ಯಾಟ್ಸ್ ಟ್ರೈಂಗ್ ಟು ಫ್ಲೈ ಬೈ ಡೇ. ಇಟ್ಸ್ ಟೈಮ್ ಹಿ ಗೇವ್ ವೇ. ಇಟ್ ಇಸ್ ಟೈಮ್ ಫಾರ್ ಅಸ್ ಆಲ್ಸೋ ಟು ಸ್ಟಾಪ್. ಲೆಟ್ ಅಸ್ ಸ್ಟಾಪ್, ಬಟ್ ವಿ ಆರ್ ನಾಟ್ ಗಿವಿಂಗ್ ಅಪ್. ವೈ? ವಿ ಆರ್ ಗೋಯಿಂಗ್ ಟು ಕಂಟಿನ್ಯೂ. ಅಂಡರ್ಲೈನ್ ದಿಸ್. ವಿ ಆರ್ ಲೈಕ್ bats trying to fly by day. Give way, give up. And the next one, why should have one man have the lives of 15 hands? Adannu underline maadi. Idakke extract type questions kelthare, matte idannu now discuss maadva. Maadvala, khushi aitha nimge? Very good.